ಅಮ್ಮ ಅಣ್ಣಂಗೆ ಹೇಳು ನಾನು ಶೂ ಹಾಕೊಂಡು ಹೋಗ್ಬೇಡ ಅಂತ ಗಲೀಜು ಮಾಡ್ಕೊಂಡ್ ಬಂದಿದ್ದಾನೆ ನೆನ್ನೆ ಹಾಕೊಂಡು ಹೋಗ್ಬಿಟ್ಟು ಅವನು. ಶೂ ಗಲೀಜಾದ್ರೆ ಏನಂತೆ ನಾವು ವಾಶ್ ಮಾಡ್ಕೊಡ್ತೀನಿ. ನಿಮ್ಮ ಅಣ್ಣ ತಾನೇ ಹಾಕೋಗ್ಲಿ ಬಿಡಪ್ಪ. ಅದೆಲ್ಲ ನನಗೆ ಗೊತ್ತಿಲ್ಲ ಕಣಮ್ಮ, ಅದು ನನ್ನ ಹೊಸ ಶೂ, ಅವ್ನು ಹಾಕೊಂಡು ಹೋಗ್ಬೇಡ ಅಂತ ಹೇಳ ಅವ್ನಿಗೆ. ಒಂದು ಶೂ ವಿಚಾರಕ್ಕೆ ಹಿಂಗೆ ಅಂತ ಇದೆಯಲ್ಪ. ಲಾಸ್ಟ್ ವೀಕ್ ಏನಾಯ್ತು ಅಂತ ಗೊತ್ತಾ ನಿನಗೆ? ಅಮ್ಮ ಹೊಡ್ತೀನಿ ಕಣಮ್ಮ, ಬಾಯ್. ರಸು, ನಿನ್ನ ಬರ್ಡೇಗೆ ಅಂತ ನಾನು ಜಾಕೆಟ್ ಕೊಡಿಸಿದ್ನಲ್ಲ, ಅದು ನಿನ್ನ ತಮ್ಮ ಹಾಕೊಂಡು ಹೋದ ಕಣಪ್ಪ. ಹಾಕೊಂಡು ಹೋಗ್ಲಿ ಬಿಡಮ್ಮ, ಅವನು ನನ್ನ ತಮ್ಮನೇ ತಾನೆ. ಅಲ್ಲ ಕಣಪ್ಪ, ನಾನು ಪ್ರೀತಿಯಿಂದ ನಿನ್ನ ಬರ್ಡೇಗೆ ಹಾಕೊಳ್ಳಿ ಅಂತ ಕೊಟ್ಟಿದ್ದೆ, ನಿನ್ನ ತಮ್ಮ ಹಾಕಬಿಟ್ನಲ್ಲಪ್ಪ. ಅಮ್ಮ ಅವನೇನು ಬೇರೆಯವನೇನಮ್ಮ, ನನ್ನ ಸ್ವಂತ ತಮ್ಮ ಕಣಮ್ಮ. ಅವ್ನು ಹಾಕೊಂಡ್ರೆ ನಾನು ಹಾಕೊಂಡಾಗೆ. ಇನ್ನೊಂದು ಗೊತ್ತಾ, ಆ ಬಟ್ಟೆ ಅವನು ಸಕ್ಕದಾಗ ಕಾಣಿಸ್ತಾ ಇದ್ದ. ಅಲ್ಲ ಕಣಪ್ಪ, ನಿನ್ನ ಮೇಲೆ ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡ ನಿಮ್ಮ ಅಣ್ಣ. ನೀ ಕೇವಲ ಒಂದೇ ಒಂದು ಶೂಗೋಸ್ಕರ ಹಂಗೆ ಅಂದ್ಬಿಟ್ಟಲ್ಲಪ್ಪ. ಈ ಥರ ಮಾತಾಡಬಾರ್ದು, ತಪ್ಪು ಕಣಪ್ಪ. ಸಾರಿ ಕಣಮ್ಮ, ಅಣ್ಣನ ಬಗ್ಗೆ ತುಂಬ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಈ ಮ್ಯಾಟ್ರನ್ನ ಅಣ್ಣಂಗೆ ಹೇಳ್ಬೇಡ ಕಣಮ್ಮ, ನನ್ನ ಮೇಲೆ ಬೇಜಾರು ಮಾಡ್ಕೊಂಡ್ಬಿಡ್ತಾನೆ ಆಮೇಲೆ. ನಿಮ್ಮ ಅಣ್ಣ ಹಿಂದೆ ನಿಂತ್ಕೊಂಡು ಎಲ್ಲ ಕೇಳಿಸ್ಕೊತಾವನೆ ನೋಡಪ್ಪ ಅಲ್ಲಿ. ಅದನ್ನು ನಾನೇನು ಬೇಜಾರು ಮಾಡ್ಕೊಳ್ಳಲ್ಲ ಕಣ. ಸಾರಿ ಅಣ್ಣ, ಕ್ಷಮಿಸ್ಬಿಡು, ನಾನು ನಿನ್ನ ಬಗ್ಗೆ ತುಂಬ ತಪ್ಪಾಗಿ ತಿಳ್ಕೊಂಡ್ಬಿಟ್ಟಿದ್ದೆ. ಕಣ್ಣಿನಂಥ ಅಣ್ಣನು ತಾಯಿಯಾದನು ನೋಡಿರಿ.